हाय फ्रेंड्स, नानु निम्म गुरुबसवराज एस टी के डिफेन्स अकाडमी वतियिंद नावु निन्ने माडिदंत तरगतियल्लि वायुमंडलद बग्गे तिळ्कोंडिद्दीवि। नम्म वातावरणदल्लिरतक्कंत अंशगळेनु, नावु याव अनिल जास्ति इदे नम्म वातावरणदल्लि, मत्तु अदाद्मेले नावु ट्रोपोस्फियर, स्ट्राटोस्फियर, मीसोस्फियर, आयनोस्फियर मत्तु एक्सोस्फियर हेगे डिफ्रेनियेशन माता हे एलि यहाँ टेमप्रेचर हेगे टेमप्रेचर डिफ्रेन आगता होते ऐन विमान होते विमान ओजोन लेयर इतने ना कड़े तरगतली नोड़ता बंदी इवती नम भूगोल सरण मुंदोण अरे निे ना वायुगोल बे नोड़े इवत ना भूमिया इंटीरियर अरे नम हत इंटीरियर ऐन वातावरण मत भूमिया तेजक भूमिया होता होता ऐन याकंद्रे ना इवर्गू भूमिया केवल मीन ना पेसिफिक सगर दल नोड़ता हे चालेजर तग्ग भूमिया अत्यंत आलव तग् ये अब पेसिफिक सगर चालेजर तग् अंत कहते जस्ट अब 12 किलोमीटर इतक बट इष्टे नमी मात्र नम कणी का भूमिया आल बट आक्चुअल भूमि एस्ट आल नमें होता होता हादंगे आगता होते इहित ना इवती चाप्टर तीता हो बी फ्रेंड्स इवती भूगोल सरणिया ना कंटिन्ू में ना भूमिया लेयर्स होते नोड़ी एक्चुअली भूमिया मेजर आगे ना डिफ्रेंशियेट क्रस्ट अदादमेले मैंटल अदादमेले कोर एक्चुअल ना पार्ट मातेवे मोदलने पार्ट नावेन करती क्रस्ट अंतर करती पार्ट ऐन करते मैंटल अंतर करते पार्ट ऐन करते कोर अंतर करते नोड़ क्रस्ट अंत नोड़े ओशनिक क्रस्ट मत कॉन्टिनेंटल क्रस्ट अंत ओशनिक क्रस्ट मत कॉन्टिनेंटल क्रस्ट अंतु रीति इोड़ ओशनिक क्रस्ट इवू भाला कड़मे इले नोड़े नेक्स्ट कॉन्टिनेंटल क्रस्ट इन स्वल्प आड़े हादंग नमेंगे अदादले नोड़ी मैंटल ना एर पार्टी अपर मैंटल मत लोवर मैंटल इोर सह ना एर पार्टी इनर कोर मत औटर कोर अंत इोड़े अदादले लिथोस्फियर मत अस्थनोस्फियर अंत एरडु पार्ट इन ना नोड़बू इवेन क्रस्ट मत मैंटल मध्य भाग कंतु स्पियर लिथोस्फियर मत अस्थनोस्फियर इन आधार मेले डिफ्रेंशिएशन अोड़ता हे नमें इतक वस्तु आधार मेले मीन ना भूमि अरे मेटल ना निन्दे नम भूमिय मेले अति हेच्चा आक्सीजन अंत अरे भूमिय मेले वातावरण नाइट्रोजन बट भूमि अरे भू तोगटेत अनिल अंतर्रे अब आक्सीजन आगे नी आक्सीजन हेग भूमिया तोगटेली अंतर्रे आक्साइड प्रमाण आक्साइड रूप दल ना ऐरन ना मैनिंग ऐरन यूपे फरस आक्साइड रूपदेत नमेंगे ये अल्युमिनियम अल्युमिनियम आक्साइड रूपदेत अल्युमिनियम ओर ना कहती अल्युमिनियम ओर बॉक्साइड अंत करते ऐरन ओर हेमटाइट मैग्नेटाइट
ಇವುಗಳು ಸಹ ಯಾವ ಫಾರ್ಮಲ್ಲಿ ಸಿಗ್ತವಪ್ಪ ಅಂತಂದ್ರೆ ಎಲ್ಲವೂ ಆಕ್ಸೈಡ್ ಫಾರ್ಮಲ್ಲಿ ಸಿಗ್ತವೆ. ಮೀನ್ಸ್ ಯಾವುದೇ ಮೆಟಲ್ ಇರಲಿ ಏನೇ ಇರಲಿ ನಮಗೆ ಸಿಗಬೇಕು ಭೂಮಿನಲ್ಲಿ ಅಂತಂದ್ರೆ ಅದು ಆಕ್ಸೈಡ್ ಫಾರ್ಮಲ್ಲಿ ಸಿಗುತ್ತೆ. ಹಾಗಾಗಿ ಭೂ ತೊಗಟೆಯಲ್ಲಿ ಹೆಚ್ಚಾಗಿ ಸಿಗ್ತಕ್ಕಂಥ ಒಂದು ಧಾತು ಯಾವುದು ಅಂತ ನಿಮಗೆ ಕ್ವಶನ್ ಕೇಳಿದ್ರೆ ಅದಕ್ಕೆ ನೀವು ಮಾಡ್ತಕ್ಕಂಥ ಉತ್ತರ ಏನಾಗಿರ್ಬೇಕು ಅಂದ್ರೆ ಅದಕ್ಕೆ ಆನ್ಸರ್ ಬಂದು ಆಕ್ಸಿಜನ್ ಆಗಿರ್ಬೇಕು. ಮೆಟಲ್ ನಿಮಗೆ ಕ್ವಶನ್ ಕೇಳ್ತಾರೆ ಇಲ್ಲೋಡಿ ಈಗ ಕ್ವಶನ್ ಏನ್ ಕೇಳ್ತಾನೆ ಭೂ ತೊಗಟೆಯಲ್ಲಿ ಸಿಗ್ತಕ್ಕಂತ ಧಾತು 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 ಯಾವುದು ಅಂತಂದ್ರೆ ಆಕ್ಸಿಜನ್ ಆಕ್ಸಿಜನ್. ಈಗ ನೋಡಿ ನಮಗೆ ಮೆಟಲ್ ಅಂತ ಕೇಳಿದ್ರೆ ಮೆಟಲ್ ಅಂತ ಕೇಳಿದ್ರೆ ಯಾವುದು ಭೂಮಿಯ ಮೇಲೆ ಸಿಗ್ತಕ್ಕಂತ ಮೆಟಲ್ ಅಂತ ಕೇಳಿದಾಗ ಮೆಟಲ್ ಯಾವುದು ಅಂದ್ರೆ ಅಲ್ಯೂಮಿನಿಯಂ ಅಲ್ಯೂಮಿನಿಯಂ. ಬಟ್ ಅಲ್ಯೂಮಿನಿಯಂ ಗಿಂತ ಹೆಚ್ಚಾಗಿ ಯಾವ್ದು ಸಿಗುತ್ತೆ ನಮ್ಮ ಭೂಮಿ ಮೇಲೆ ಅಪ್ಪ ಅಂತಂದ್ರೆ ಸಿಲಿಕಾನ್ ಸಿಲಿಕಾನ್. ಬಟ್ ಸಿಲಿಕಾನ್ ಮೆಟಲ್ ಅಲ್ಲ, ಸಿಲಿಕಾನ್ ಅಂತಕ್ಕಂಥದ್ದು ಒಂದು ಅರೆವಾಹಕ. ನಿಮಗೆ ಕ್ವಶನ್ ಅನ್ನ ಕನ್ಫ್ಯೂಸ್ ಮಾಡೋದೇ ಈ ರೀತಿ ಅಂದ್ರೆ ಯಾವ ಧಾತು ಭೂ ತೊಗಟೆಯಲ್ಲಿ ಅತಿ ಹೆಚ್ಚು ಸಿಗ್ತಕ್ಕಂಥ ಧಾತು ಯಾವುದು ಅಂತ ಅಂದ್ರೆ ಆಕ್ಸಿಜನ್. ಭೂ ತೊಗಟೆಯಲ್ಲಿ ಸಿಗ್ತಕ್ಕಂಥ ಮೆಟಲ್ ಯಾವುದು ಅಂತ ಅಂದ್ರೆ ಅಲ್ಯೂಮಿನಿಯಂ. ಭೂಮಿಯಲ್ಲಿ ಸಿಗ್ತಕ್ಕಂಥ ಅತಿ ಹೆಚ್ಚಾಗಿ ಸಿಗ್ತಕ್ಕಂಥ ಒಂದು ಅರೆವಾಹಕ ಅಂತ ಕೇಳಿದಂತಂದ್ರೆ ಅದಕ್ಕೆ ಆನ್ಸರ್ ಸಿಲಿಕಾನ್ ಅನ್ನ ನೀವು ಹಾಕ್ಬೇಕು. ಈಗ ಇಲ್ಲಿ ನೋಡಿ, ಇಲ್ಲಿ ಕ್ರಸ್ಟ್ ಕ್ರಸ್ಟ್ ಅಂತ ಬಂದಾಗ ಇಲ್ಲಿ ನೋಡಿ ಈ ರೀತಿ ನಾವು ಅರ್ಥ್ ಇಂಟೀರಿಯರ್ ಅನ್ನ ನೋಡ್ತಾ ಹೋಗ್ತೇವೆ. ಕಾಂಟಿನೆಂಟಲ್ ಕ್ರಸ್ಟ್ ಕಾಂಟಿನೆಂಟಲ್ ಕ್ರಸ್ಟ್ ಅಪ್ಪ ಅಂತಂದ್ರೆ ಖಂಡಾಂತರ ಅಂತ ಕನ್ನಡದಲ್ಲಿ ಕರೀತಾರೆ. ಖಂಡಾಂತರ ಕ್ರಸ್ಟ್ ಇಲ್ಲಿ ಓಷನಿಕ್ ಓಷನಿಕ್ ಅಂದ್ರೆ ಸಾಗರ. ಇಲ್ಲಿ ನೋಡಿ ಕಾಂಟಿನೆಂಟಲ್ ಕ್ರಸ್ಟ್ ಯಾವಾಗ್ಲೂ ಇದರ ಒಂದು ಡೆನ್ಸಿಟಿ ಆಧಾರದ ಮೇಲೆ ನಾವು ಡಿಫ್ರೆನ್ಸಿಯೇಷನ್ ಮಾಡ್ತಾ ಹೋಗ್ತೇವೆ. ಇಲ್ಲಿ ಕಾಂಟಿನೆಂಟಲ್ ಕ್ರಸ್ಟ್ ಅಂತ ಬಂದಾಗ ನಾವು ಡೆನ್ಸಿಟಿ ಇಲ್ಲಿ ಡೆನ್ಸಿಟಿ ಇಲ್ಲಿ ಎಷ್ಟಿರುತ್ತೆ ಅಂತಂದ್ರೆ ಕಾಂಟಿನೆಂಟಲ್ ಕ್ರಸ್ಟ್ ಬಂದಾಗ 2.7 ಗ್ರಾಮ್ ಪರ್ ಸಿಎಂ ಕ್ಯೂಬ್ ಇರುತ್ತೆ. ಹಾಗಾಗಿ ಯಾವಾಗಲೂ ಕಾಂಟಿನೆಂಟ್ ಸಾಗರದ ಮೇಲೆ ತೇಲ್ತಾ ಹೋಗುತ್ತೆ. ಓಷನಿಕ್ ಕ್ರಸ್ಟ್ ಅಂತ ಬಂದಾಗ ಸಾಗರ ಕ್ರಸ್ಟ್ ಅಂತ ಬಂದಾಗ ಇಲ್ಲಿ ಎಷ್ಟಿರುತ್ತೆ 3 ಇರುತ್ತೆ, 3 ಗ್ರಾಮ್ ಪರ್ ಸೆಂಟಿಮೀಟರ್ ಕ್ಯೂಬ್ ಇರುತ್ತೆ. ಇಲ್ಲಿ ನೋಡಿ ಮ್ಯಾಂಟಲ್ ಅಲ್ಲಿ ಬಂದಾಗ ಅನಾನ್ ಆವರೇಜ್ ಮ್ಯಾಂಟಲ್ ಇಲ್ಲಿ ಲೋವರ್ ಮ್ಯಾಂಟಲ್ ಮತ್ತೆ ಅದಾದ್ಮೇಲೆ ಇಲ್ಲಿ ನೋಡಿ ಲೋವರ್ ಮ್ಯಾಂಟಲ್ ಅಂತ ಇದೆ, ಅದಾದ್ಮೇಲೆ ಮ್ಯಾಂಟಲ್ ಟ್ರಾನ್ಸಿಷನ್ ಅಂತ ಇದೆ. ಟೋಟಲ್ ಆಗಿ ಓವರ್ಆಲ್ ಆಗಿ ನಾವು ಮ್ಯಾಂಟಲ್ ಅಂತ ಬಂದಾಗ ಇಲ್ಲಿ ಎಷ್ಟಿರುತ್ತೆ ಅಂತ ಅಂದಾಗ 4.5 ಗ್ರಾಮ್ ಪರ್ ಸೆಂಟಿಮೀಟರ್ ಕ್ಯೂಬ್. ಇಲ್ಲಿ ನೋಡಿ ಔಟರ್ ಕೋರ್ ಮತ್ತು ಇನ್ನರ್ ಕೋರ್, ಇಲ್ಲಿ ಔಟರ್ ಕೋರ್ ಅಂತ ಬಂದಾಗ ಎಷ್ಟಿರುತ್ತೆ 12.2 ಗ್ರಾಮ್ ಪರ್ ಸೆಂಟಿಮೀಟರ್ ಕ್ಯೂಬ್ ಇರುತ್ತೆ. ಇಲ್ಲಿ ನೋಡಿ ಇನ್ನರ್ ಕೋರ್ ಅಂತ ಬಂದಾಗ ನಿಯರ್ ಬೈ 13 ವರ್ಗೂ ಸಹ ಇರುತ್ತೆ, 13 ಗ್ರಾಮ್ ಪರ್ ಸೆಂಟಿಮೀಟರ್ ಕ್ಯೂಬ್. ಇಲ್ಲಿ ನೋಡಿ ಹೋಗ್ತಾ ಹೋಗ್ತಾ ನಾವು ಕೆಳಗಡೆ ಹೋಗ್ತಾ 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 ಡೆನ್ಸಿಟಿ ಅಂತಕ್ಕಂಥದ್ದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅದೇ ಸಹ ನಾವು ಕೆಳಗಡೆ ಹೋಗ್ತಾ ಹೋಗ್ತಾ ಅಂದ್ರೆ ಎವ್ರಿ ನಾವು ನೋಡಿ 32 ಮೀಟರ್ ಕೆಳಗಡೆ ಹೋದ್ರಿ ಅಂತ ಅನ್ಕೊಳ್ಳಿ, ಪ್ರತಿ 32 ಮೀಟರ್ ಕೆಳಗಡೆ ಹೋದಾಗ ಏನಾಗುತ್ತೆ 1 ಡಿಗ್ರಿ ಸೆಲ್ಸಿಯಸ್ 1 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದ್ರೆ ನಿಯರ್ ಬೈ ನಾವು ಇಲ್ಲಿ ನೋಡಿ ಫಸ್ಟ್ 5 ಕಿಲೋಮೀಟರ್ಸ್ ವರೆಗೂ ಕೆಳಗಡೆ ಫಸ್ಟ್ 5 ಕಿಲೋಮೀಟರ್ಸ್ ವರೆಗೂ ಯಾವುದು ಇರುತ್ತೆ ಅಂತ ಅಂದ್ರೆ ಇಲ್ಲಿ ಒಂದು
ಈ ಕಾಂಟಿನೆಂಟಲ್ ಕ್ರಸ್ಟ್ ಅಂತಕ್ಕಂತದ್ದು ನಮಗೆ ಸಿಗ್ತಾ ಹೋಗುತ್ತೆ. ಅದಾದ್ಮೇಲೆ ಈ ಕ್ರಸ್ಟ್ ಅಂತಕ್ಕಂತದ್ದು ಎಲ್ಲಿವರೆಗೂ ಇದೆ ಅಂತ ಅಂದ್ರೆ ಟೋಟಲ್ ಆಗಿ 100 ಕಿಲೋಮೀಟರ್ ವರೆಗೂ ಇರ್ತಕ್ಕಂಥದ್ದು. ಇಲ್ಲಿ ನಮಗೆ ಇಲ್ಲಿವರೆಗೂ ನಾವು ಹೋಗ್ತಾ ಹೋದಾಗ ಎಷ್ಟು ಟೆಂಪರೇಚರ್ ಇರುತ್ತೆ ಅಂದ್ರೆ 1000 ಡಿಗ್ರಿ ಟೆಂಪರೇಚರ್ ಇರ್ತದೆ. ಎಷ್ಟು ಡಿಗ್ರಿ ಇರುತ್ತೆ ಅಂದ್ರೆ 1000 ಡಿಗ್ರಿ ಟೆಂಪರೇಚರ್ ಇರುತ್ತೆ. ಇಲ್ಲಿ ಕೆಳಗಡೆ ಬಂದಾಗ ಅಂದ್ರೆ ನಿಯರ್ ಬೈ ಕೋರ್ಗೆ ಹೋದಾಗ ಇಲ್ಲಿ ಎಷ್ಟು ಡಿಗ್ರಿ ಟೆಂಪರೇಚರ್ ಇರುತ್ತೆ ಅಂದ್ರೆ 5000 ಡಿಗ್ರಿ ಟೆಂಪರೇಚರ್ ಇರುತ್ತೆ. ಇಲ್ಲಿ ನಾವು ಇನ್ನೊಂದು ನೋಡಬಹುದು, ಇನ್ನರ್ ಕೋರ್ ಯಾವಾಗಲೂ ಸಾಲಿಡ್ ಆಗಿರುತ್ತೆ, ಬಟ್ ಔಟರ್ ಕೋರ್ ಯಾವ ರೀತಿ ಇರುತ್ತೆ ಅಂದ್ರೆ ಲಿಕ್ವಿಡ್ ಪ್ರಮಾಣದ ಲಿಕ್ವಿಡ್ ರೀತಿ ಇರುತ್ತೆ. ಇಲ್ಲಿ ಫಸ್ಟ್ ನಮಗೆ ಭೂಮಿ ಮೇಲೆ ಅತ್ಯಂತ ಹೆಚ್ಚಾಗಿ ದೊರಕತಕ್ಕಂತ ಒಂದು ಧಾತುವನ್ನ ನಾನು ಹೇಳಿದೆ, ಯಾವುದು ಅಂತಂದ್ರೆ ಅಲ್ಯೂಮಿನಿಯಂ ಮತ್ತು ಸಿಲಿಕಾನ್ ಅಂತ ಹೇಳಿ. ಹಾಗಾಗಿ ನಾವು ಮೇಲಿನ ಒಂದು ಇದನ್ನ ಏನಂತ ಕರಿತೀವಿ ಅಂದ್ರೆ ಸಿಯಾಲ್ ಅಂತ ಹೇಳಿ ಕರಿತೀವಿ. ಯಾಕಂದ್ರೆ ಇಲ್ಲಿ ಸಿಗ್ತಕ್ಕಂತ ಅಲ್ಯೂಮಿನಿಯಂ ಸಿಲಿಕೇಟ್ ಜಾಸ್ತಿ ಪ್ರಮಾಣದಲ್ಲಿ ಸಿಗುತ್ತೆ. ಅದಾದ್ಮೇಲೆ ಇದು ಕೆಳಗಡೆ ಅಂತ ಕೆಳಗಡೆ ಬಂದಾಗ ನಾವು ಇದನ್ನ ಏನಂತ ಕರಿತೀವಿ ಅಂದ್ರೆ ಸೀಮಾ ಅಂತ ಹೇಳಿ ಕರಿತೀವಿ. ಸೀಮಾ ಅಪ್ಪ ಅಂತಂದ್ರೆ ಮೆಗ್ನೀಷಿಯಂ ಸಿಲಿಕೇಟ್ ಅಂತ ಹೇಳಿ. ಇಲ್ಲಿ ಏನ್ ಸಿಗುತ್ತೆ ಅಂದ್ರೆ ಮೆಗ್ನೀಷಿಯಂ ಮತ್ತೆ ಸಿಲಿಕಾನ್ ಕಾಂಬಿನೇಷನ್ ಜಾಸ್ತಿ ಇರುತ್ತೆ. ಇಲ್ಲಿ ಕೆಳಗಡೆ ಏನಿರುತ್ತೆ ಅಂತ ಬಂದಾಗ ಇಲ್ಲಿ ಇಲ್ಲಿ ಕೋರ್ ಅಲ್ಲಿ ಬಂದು ನಿಫೆ ಅಂತಂದೇಳಿ ಕರಿತೀವಿ. ನಿಫೆ ನಿಫೆ ಅಂದ್ರೆ ಇಲ್ಲಿ ನಿಕ್ಕಲ್ ಮತ್ತೆ ಐರನ್ ನ ಪ್ರಮಾಣ ಜಾಸ್ತಿ ಇರುತ್ತೆ. ಈ ರೀತಿ ನಾವು ಇಲ್ಲಿ ಸಿಗ್ತಕ್ಕಂಥ ಧಾತುಗಳ ಆಧಾರದ ಮೇಲೂ ಸಹ ನಾವು ಇದನ್ನ ಡಿಫ್ರೆನ್ಶಿಯೇಟ್ ಮಾಡ್ತಾ ಹೋಗ್ಬೋದು. ಟೋಟಲ್ ಆಗಿ ಇಲ್ಲಿ ನೋಡಿ ಫಸ್ಟ್ 5 ಕಿಲೋಮೀಟರ್ ವರೆಗೂ ಯಾವ್ದಿದೆ ಕಾಂಟಿನೆಂಟಲ್ ಕ್ರಸ್ಟ್ ಅಂತ ಬರುತ್ತೆ. ಟೋಟಲ್ ಆಗಿ ನಾವು ಇಲ್ಲಿ ಕ್ರಸ್ಟ್ ಅಂತ ಬಂದಾಗ ಎಷ್ಟು ಕಿಲೋಮೀಟರ್ ವರೆಗೂ ವ್ಯಾಪಿಸಿದೆ ಅಂತ ಅಂದ್ರೆ 100 ಕಿಲೋಮೀಟರ್ ವರೆಗೂ ವ್ಯಾಪಿಸಿದೆ. ಎಷ್ಟು 100 ಕಿಲೋಮೀಟರ್ ವರೆಗೂ ಈ ಕ್ರಸ್ಟ್ ಅಂತಕ್ಕಂಥದ್ದು ಇದೆ. ಇಲ್ಲಿ ನೋಡಿ ಟೋಟಲ್ ಆಗಿ ಮ್ಯಾಂಟಲ್ ಈ 100 ಕಿಲೋಮೀಟರ್ ಇಂದ ಮ್ಯಾಂಟಲ್ ಅಂತಕ್ಕಂಥದ್ದು ಎಲ್ಲಿವರೆಗೂ ಇದೆ ಅಂದ್ರೆ 2900 ಅಂದ್ರೆ ನಾವು ಭೂಮಿಯ ಆಳದಿಂದ ಭೂಮಿಯಿಂದ ಆಳವಾಗಿ 100 ಕಿಲೋಮೀಟರ್ ಹೋದ್ರೆ ಅಲ್ಲಿವರೆಗೂ ನಮ್ಗೆ ಕ್ರಸ್ಟ್ ಅಂತಕ್ಕಂಥದ್ದು ಸಿಗುತ್ತೆ. ಆವಾಗ ಸಿಯಾದ ಪ್ರಮಾಣ ಜಾಸ್ತಿ ಇರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿ ಈ 100 ಕಿಲೋಮೀಟರ್ ಇಂದ 2900 ಕಿಲೋಮೀಟರ್ ಆಳದವರೆಗೂ ಹೋದ್ರೆ ನಮಗೆ ಯಾವ್ದು ಸಿಗುತ್ತೆ ಮ್ಯಾಂಟಲ್ ಸಿಗುತ್ತೆ. ಅದಾದ್ಮೇಲೆ ಇಲ್ಲಿಂದ ನಮಗೆ ಕೆಳಗಡೆ ಹೋದಪ್ಪ ಅಂತ ಅಂದ್ರೆ ಯಾವ್ದು ಸಿಗುತ್ತೆ ಕೋರ್ ಸಿಗ್ತಾ ಹೋಗುತ್ತೆ. ಇಲ್ಲಿ ನಮಗೆ ನಿಕ್ಕಲ್ ಮತ್ತು ಐರನ್ ಪ್ರಮಾಣ ಜಾಸ್ತಿ ಇರುತ್ತೆ. ಅದಾದ್ಮೇಲೆ ನಾವು ಇದ್ರ ಬಗ್ಗೆ ಇಲ್ಲಿ ಹೆಚ್ಚಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ ಈ ಒಂದು ಕ್ರಸ್ಟ್ ಮತ್ತು ಕೋರು ಇವುಗಳು ಏನಪ್ಪಾ ಅಂದ್ರೆ ಭೂಕಂಪನಗಳು ಆಗ್ತಕ್ಕಂಥದ್ದು ಇಲ್ಲಿ ಹೆಚ್ಚಾಗಿ ಎಲ್ಲ ಆಗ್ತವಪ್ಪ ಅಂತ ಅಂದ್ರೆ ಈ ಕೋರಲ್ಲಿ ಆಗ್ತಕ್ಕಂಥದ್ದು ಭೂಕಂಪನಗಳು. ನಾವು ಭೂಕಂಪನಗಳ ಅಧ್ಯಯನವನ್ನ ಏನಂತ ಕರಿತೀವಪ್ಪ ಅಂತಂದ್ರೆ ಸೆಸ್ಮಾಲಜಿ ಸೆಸ್ಮೋಗ್ರಫಿ ಅಂತಂದೇಳಿ ಕರಿತೀವಿ. ಭೂಕಂಪನಗಳ ಕುರಿತು ಅಧ್ಯಯನ ಮಾಡ್ತಕ್ಕಂಥದ್ದನ್ನ ಇಲ್ಲಿ ಇವುಗಳಿಂದ ಸಹ ಹೇಗೆ ಭೂಮಿ ಅಷ್ಟು ಒಳಗಡೆ ಹೋಗಕ್ಕಾಗಲ್ಲ ಯಾವ ರೀತಿ ನಮಗೆ ಇಲ್ಲಿ ಇದೇ ಕಂಟೆಂಟ್ ಇದೆ ಅಂತಕ್ಕಂಥದ್ದು ಗೊತ್ತಾಗುತ್ತಪ್ಪ ಅಂತ ಅಂದ್ರೆ ವಿಜ್ಞಾನಿಗಳು ಆ ಭೂಕಂಪನಗಳ ಅಲೆಗಳು ಅಂದ್ರೆ ಇಲ್ಲಿ ಕಂಡಕ್ಷನ್ ಹೀಟ್ ಹೆಂಗೆ ಜನರೇಟ್ ಆಗ್ತದೆ ಕಂಡಕ್ಷನ್ ಕನ್ವೆನ್ಷನ್ ಅಂದ್ರೆ ಈಗ ಹೀಟ್ ಟ್ರಾನ್ಸ್ಫರ್ ಆಗ್ಬೇಕಪ್ಪ ಅಂತಂದ್ರೆ ಒಂದು ಕಂಡಕ್ಷನ್ ಆಗ್ಬೇಕು ಕನ್ವೆನ್ಷನ್ ಆಗ್ಬೇಕು ಇಲ್ಲ ರೇಡಿಯೇಷನ್ ಆಗ್ಬೇಕು. ಇಲ್ಲಿ ನೋಡಿ ಕಂಡಕ್ಷನ್ ಆಗ್ಬೇಕಂದ್ರೆ ಇಲ್ಲಿ ಕಾಂಟಿನೆಂಟ್ ಎಲ್ಲೆಲ್ಲಿ ಸಾಲಿಡ್ ಇದೆ ಅಲ್ಲೆಲ್ಲ ಕಂಡಕ್ಷನ್ ಆಗ್ತಾ ಹೋಗುತ್ತೆ. ಎಲ್ಲೆಲ್ಲಿ ಲಿಕ್ವಿಡ್ ಇದೆ ನೋಡಿ ಇದು ಯಾಕೆ ಲಿಕ್ವಿಡ್ ಇದೆಯಪ್ಪ ಅಂತಂದ್ರೆ ಮ್ಯಾಂಟಲ್ ಅಂತಕ್ಕಂಥದ್ದು ಇಲ್ಲಿ ಇಲ್ಲಿ ಆಕ್ಚುಲಿ ಟೆಂಪರೇಚರ್ ಬಂದು ತುಂಬಾ ಹೈ ಇರುತ್ತೆ ಅಂದ್ರೆ ನಿಯರ್ ಬೈ 4500 ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಇರುತ್ತೆ. ಈ ಟೆಂಪರೇಚರ್ ಇಲ್ಲಿಗೆ ಪಾಸ್ ಆದಾಗ ಏನಾಗುತ್ತೆ ಅಂದಾಗ ಆವಾಗ ಇದು ಲಿಕ್ವಿಡ್ ಆಗಿ ಕನ್ವರ್ಟ್ ಆಗುತ್ತೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಮೆಟೀರಿಯಲ್ ಈಗ ಐರನ್ ಇರ್ಬೋದು ನಿಕ್ಕಲ್ಲೇ ಇರ್ಬೋದು ಈ ಡಿಗ್ರಿ ಟೆಂಪರೇಚರ್ಗೆ ಬಂದಾಗ ಏನಾಗ್ಬಿಡುತ್ತೆ ಅವೆಲ್ಲವೂ ಸಹ ಲಿಕ್ವಿಡ್ ಆಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಈ ಇದು ಯಾಕೆ ಲಿಕ್ವಿಡ್ ಆಗಿರುತ್ತೆ ಅಂತಂದ್ರೆ 4500 ಡಿಗ್ರಿ ಟೆಂಪರೇಚರ್ಗೆ ಐರನ್ ಕರಗಿ ನೀರಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಇದು ಲಿಕ್ವಿಡ್ ಆಗಿ ಇರುತ್ತೆ. ಇವುಗಳಿಂದ ನಮಗೆ ಏನು ಗೊತ್ತಾಗ್ತಾ ಹೋಗುತ್ತಪ್ಪ ಅಂತಂದ್ರೆ ಯಾವ ರೀತಿ ಭೂಕಂಪನ ಅಲೆಗಳು ಮೇಲ್ಗಡೆ ಬರ್ತವೆ ಅಂತಕ್ಕಂಥದ್ದನ್ನ ಈ ಭೂಕಂಪನಗಳ ಬಗ್ಗೆ ನಾವು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಹೇಗೆ ಭೂಕಂಪನಗಳು ಬರ್ತವೆ ಯಾವ್ಯಾವ ಅಲೆಗಳು ಇರ್ತವೆ ಅಂತಕ್ಕಂಥದ್ದನ್ನ
चाप्टर केतक क्वेश्चन निम्हे इशे सीमा अंत ना यहाँ करते हैं सियाल अल्ते सिलिकॉन मत अलूमिनियम अद्ते क्रस्टल अदा सीमा एलते क्रस्ट कड़े मैंटल निफे अंद्रेन अंत कफे एलते निकल मत ईरन कंटेंट जास्ती कोर अरे रीति टेम्परेचर जास्ती अंत क कोरली टेम्परेचर जास्ती अदा निम्हे केतक प्रश्ने रिलेटेड ऐनप अंतर इोड़ अस्थनोस्पियर इत लिथोस्पियर अंदर ऐन अंत क्रस्ट मत मैंटल मध्य भाग लेयर ना ऐन करती अस्थनोस्पियर मत लिथोस्पियर अंत करती अपर पोर्शन ಈ ಕ್ರಸ್ಟ್ ಮತ್ತು ಮ್ಯಾಂಟಲ್ ನ ಅಪ್ಪರ್ ಪೋರ್ಷನ್ ಅನ್ನು ಲಿಥೋಸ್ಫಿಯರ್ ಅಂತ ಕರೆದ್ರೆ ಲೋವರ್ ಪೋರ್ಷನ್ ಅನ್ನು ನಾವು ಅಸ್ಥನೋಸ್ಫಿಯರ್ ಅಂತ ಹೇಳಿ ಕರೀತೀವಿ ಇವುಗಳ ರಿಲೇಟೆಡ್ ಕೇಳತಕ್ಕಂತ ಪ್ರಶ್ನೆಗಳು ಇಷ್ಟ ಆಗಿರುತ್ತದೆ ನಾವು ನಮ್ಮ ಮುಂದಿನ ತರಗತಿಯಲ್ಲಿ ಭೂಗೋಳ ಸರಣಿಯಲ್ಲಿ ನಾವು ಭೂಕಂಪನಗಳ ಬಗ್ಗೆ ನೋಡ್ತಾ ಹೋಗೋಣ ಈ ನಮ್ಮ ಕ್ಲಾಸ್ ನಿಮಗೆ ಅರ್ಥ ಆಗಿದ್ರೆ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಕ್ಲಾಸ್ ನಮ್ಮ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್ ಗೆ ಜೈ ಹಿಂದ್ ಜೈ ಕರ್ನಾಟಕ